ಜೈಲಿನಲ್ಲೇ ರೌಡಿ ಶೀಟರ್ ಹುಟ್ಟುಹಬ್ಬ. ಪರಪ್ಪನ ಅಗ್ರಹಾರದಲ್ಲಿ ಗುಬ್ಬಚ್ಚಿ ಸೀನಾ ಪಾರ್ಟಿ ಬಯಲು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರೌಡಿ ಶೀಟರ್ ಗುಬ್ಬಚ್ಚಿ ಸೀನಾ ಭರ್ಜರಿಯಾಗಿ ಹುಟ್ಟುಹಬ್ಬ ಆಚರಿಸಿದ ಘಟನೆ ಬಯಲಾಗಿದೆ. ಕೇಕ್ ಕತ್ತರಿಸಿ ಸೇವಿನ ಹಾರ ಹಾಕಿಕೊಂಡು ಪಾರ್ಟಿ ಮಾಡಿದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು, ಈಗ ಸೀನಾ ಸೇರಿ 11 ಜನರಿಗೆ ಎಫ್ಐಆರ್ ದಾಖಲಾಗಿದೆ. ಘಟನೆಯ ಹಿನ್ನೆಲೆಯಲ್ಲಿ ಬಿ ದಯಾನಂದ ಆಂತರಿಕ ತನಿಖೆಗೆ ಆದೇಶ ಕೂಡ ನೀಡಿದ್ದಾರೆ. ಬ್ಯೂರೋ ರಿಪೋರ್ಟ್, ಕನ್ನಡ ಜನಶ್ರೀ ನ್ಯೂಸ್, ಬೆಂಗಳೂರು.